ನಮಸ್ಕಾರ ಇವತ್ತಿನ ವಿಡಿಯೋ ಆರ್ಬಿಐ ನಿಯಮದಂತೆ ಎಚ್ಡಿಎಫ್ಸಿಗಳ ವಿಲೀನಕ್ಕೆ ಸಂಪೂರ್ಣ ಸಿದ್ಧತೆ ನನ್ನ ಹೆಸರು ಡಾಕ್ಟರ್ ಭರತ್ ಚಂದ್ರ ವಿಡಿಯೋಗಳ ಉದ್ದೇಶ ಕನ್ನಡಿಗರ ಸೇವೆ ಎಚ್ಡಿಎಫ್ಸಿ ಮತ್ತು ಎಚ್ಡಿಎಫ್ಸಿ ಬ್ಯಾಂಕ್ಗಳ ವಿಲೀನಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದ್ದಾವೆ ಜೂನ್ ಎಂಡಿನ ಒಳಗೆ ನಿನ್ನೆ ಆರ್ಬಿಐ ಅವರು ಒಂದಷ್ಟು ಕ್ಲರಿಫಿಕೇಶನ್ ಒಂದಷ್ಟು ಮಾರ್ಗದರ್ಶನ ನೀಡಿದ್ದಾರೆ HDFC ಬ್ಯಾಂಕ್ಗಳನ್ನು ಮರ್ಜ್ ಮಾಡಲಿಕ್ಕೆ ವಿಲೀನ ಮಾಡಲಿಕ್ಕೆ ಇಲ್ಲಿದೆ ಒಂದಷ್ಟು ಪಾಯಿಂಟ್ಗಳು ಮೊದಲನೇದ್ದು RBI ಅವರ ರೂಲ್ಸ್ ಹೇಳುತ್ತೆ 40% ಆಫ್ ಬ್ಯಾಂಕ್ ಲೋನ್ಸ್ ಟು ಬಿ ಗಿವನ್ ಟು ಪ್ರಯಾರಿಟಿ ಸೆಕ್ಟರ್ ಆರ್ ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಸಚ್ ಆಸ್ ಅಗ್ರಿಕಲ್ಚರ್ ಮೈಕ್ರೋ ಎಂಟರ್ಪ್ರೈಸ್ ಅಂಡ್ ಲೋವರ್ ಇನ್ಕಮ್ ಗ್ರೂಪ್ಸ್ ಇದನ್ನ ಪಾಲನೆ ಮಾಡಿ ಅಂತ ಹೇಳಿದ್ದಾರೆ ಮರೆಯಲಾದ್ಮೇಲೆ HDFC ಬ್ಯಾಂಕ್ ಅಲ್ಲದೇ HDFC ಕೂಡ ಒಂದಷ್ಟು ಪ್ರಯಾರಿಟಿ ಸೆಕ್ಟರ್ಗೆ ತಮ್ಮ ಲೋನ್ ಅನ್ನು ಕೊಡಬೇಕು ಅಂತ ಹೇಳಿದ್ದಾರೆ ಆದರೆ RBI ಹ್ಯಾಸ್ ಗಿವನ್ ರಿಲ್ಯಾಕ್ಸೇಷನ್ ದಟ್ ಓನ್ಲಿ 1/3 ಆಫ್ HDFC ಲೋನ್ಸ್ ನೀಡ್ ಟು ಬಿ ಗಿವನ್ ಟು ಪ್ರಯಾರಿಟಿ ಸೆಕ್ಟರ್ ಇನ್ ದ ಫಸ್ಟ್ ಇಯರ್ ಮೊದಲನೇ ವರ್ಷ 1/3 ಮಾತ್ರ ಪ್ರಯಾರಿಟಿ ಸೆಕ್ಟರ್ ಕೊಡಿ ಅದಾದ್ಮೇಲೆ ನಿಮಗೆ ಈ ನಿಬಂಧನೆಗಳನ್ನು ಪಾಲಿಸಲಿಕ್ಕೆ ಇನ್ನೂ 2 ವರ್ಷ ಟೈಮ್ ಕೊಡ್ತೇವೆ ಆದ್ದರಿಂದ ಈ ಒಂದು ರೂಲ್ಸ್ ಅನ್ನು HDFC ಬ್ಯಾಂಕು HDFC ಪಾಲನೆ ಮಾಡಲಿಕ್ಕೆ ಅಂದಾಜು 3 ವರ್ಷ ಸಮಯವನ್ನು RBI ದಯಪಾಲಿಸಿದೆ ಈಗ ಎರಡನೆಯ ನಿಯಮ ಇನ್ವೆಸ್ಟರ್ಸ್ ಆರ್ ವರಿಡ್ ದಟ್ RBI ವುಡ್ ಫೋರ್ಸ್ HDFC ಬ್ಯಾಂಕ್ ಟು ರೆಡ್ಯೂಸ್ ಇಟ್ ಸ್ಟೇಕ್ ಇನ್ HDFC ಸಬ್ಸಿಡರೀಸ್ ಸಚ್ ಆಸ್ HDFC ಲಿಮಿಟೆಡ್ ಅಂದ್ರೆ HDFC ಬ್ಯಾಂಕಿನ ಸಬ್ಸಿಡರೀಸ್ ಇತ್ತು HDFC ಲೈಫ್ ನಲ್ಲಿ ಅದನ್ನ ಕಮ್ಮಿ ಮಾಡು ಅಂತ ಹೇಳ್ತಾರೆ ಅಂತ ಒಂದು ಜನರ ನಿರೀಕ್ಷೆ ಇತ್ತು ಆದ್ರೆ RBI ಅವರು ಕ್ಲಾರಿಫೈ ಮಾಡಿದ್ದಾರೆ ನೀವು HDFCಯಲ್ಲಿ ಬೇಕಾದ ಹಣ ಹಾಕ್ಬೋದು ಮತ್ತೆ ಅದನ್ನ ಕಂಟಿನ್ಯೂ ಮಾಡುತ್ತಾ ಹೋಗ್ಬೋದು HDFC ಬ್ಯಾಂಕಿಗೆ ಇನ್ನೊಂದು ಗುಡ್ ನ್ಯೂಸ್ ಪರ್ಮಿಟೆಡ್ ಟು ಹೋಲ್ಡ್ ಮೋರ್ ದೆನ್ 50% ಸ್ಟೇಕ್ ಇನ್ HDFC ಲೈಫ್ ಇನ್ಶೂರೆನ್ಸ್ ಅಂಡ್ HDFC ಎರ್ಗೋ ಜನರಲ್ ಇನ್ಶೂರೆನ್ಸ್ ಮತ್ತೆ ದಿಸ್ ಅಲೌಸ್ ಇಟ್ ಟು ಹೋಲ್ಡ್ ಕಂಟ್ರೋಲ್ ಆನ್ ಇಟ್ಸ್ ಮೇಜರ್ ಸಬ್ಸಿಡರೀಸ್ ಈಗ ಮೂರನೆಯ ನಿಯಮ ರಿಸರ್ವ್ ಬ್ಯಾಂಕ್ ಇದು ಇದೊಂದು ಸ್ವಲ್ಪ ಅನ್ಫೇವರಬಲ್ ನ್ಯೂಸ್ HDFC ಕಂಪನಿಗಳಿಗೆ RBI has said that merged entity has to maintain all the mandatory reserve requirements such as cash reserve ratio and statutory liquidity ratio etc. ಮೊದಲೇನಾಗ್ತಿತ್ತು HDFC ಬ್ಯಾಂಕಿಗೆ ಮಾತ್ರ ಈ ರೂಲ್ಸ್ ಲಾಗು ಆಗ್ತಾ ಇತ್ತು HDFC ಲಿಮಿಟೆಡ್ ಅದು ಕೇವಲ ಒಂದು ಹೌಸಿಂಗ್ ಲೋನ್ ಕಂಪನಿ ಆದ್ರಿಂದ ಈ ರೂಲ್ಸ್ ಲಾಗು ಆಗ್ತಿರಲಿಲ್ಲ ಈಗ ಮಾಡ್ದೇನಾದ್ರೆ ಎರಡಕ್ಕೂ ಲಾಗು ಆಗುತ್ತೆ ಫ್ರಮ್ ಡೇ 1 ಈ ಪೋರ್ಷನ್ ಆಫ್ ಡಿಪಾಸಿಟ್ ಅನ್ನು HDFC ಅವರು ಗವರ್ಮೆಂಟ್ ಸೆಕ್ಯೂರಿಟೀಸ್ ಕ್ಯಾಶ್ ಅದನ್ನ ಹಾಗೆ ಲೋನ್ ಆಗಿ ಕೊಡ್ಲಿಕ್ಕೆ ಬರೋದಿಲ್ಲ ಒಂದು ತರ ರಿಸರ್ವ್ ಆಗಿ ಇಟ್ಕೊಂಡಿರ್ಬೇಕಾಗುತ್ತೆ ಆದ್ದರಿಂದ ಮುಂದಿನ ದಿನಗಳಲ್ಲಿ HDFC ಬ್ಯಾಂಕು ಇನ್ನೊಂದಷ್ಟು ಹಣವನ್ನು ಮಾರುಕಟ್ಟೆಯಿಂದ ತಗೊಳ್ಬೇಕಾಗುತ್ತೆ ತಮ್ಮ ರಿಸರ್ವ್ ರಿಕ್ವೈರ್ಮೆಂಟ್ ಅನ್ನ ಮೇಂಟೈನ್ ಮಾಡಲಿಕ್ಕೆ ಆದ್ದರಿಂದ HDFC ಬ್ಯಾಂಕಿನ ಓವರ್ಆಲ್ ಪ್ರಾಫಿಟಬಿಲಿಟಿ ಶಾರ್ಟ್ ಟರ್ಮ್ ಅಲ್ಲಿ ಕಮ್ಮಿ ಆಗ್ಬೋದು HDFC ಲಿಮಿಟೆಡ್ ಏನಿದೆ ಅದು ಬ್ಯಾಂಕ್ ಅಲ್ಲ ಅದಕ್ಕೆ ಯಾವ ರಿಸರ್ವ್ ರಿಕ್ವೈರ್ಮೆಂಟ್ಸ್ ಇಲ್ಲ ಆದರೆ ಮರ್ಜರ್ ಆದ್ಮೇಲೆ ಅಡಿಷನಲ್ ರಿಸರ್ವ್ಸ್ ಅನ್ನ ಅವರು ಕೂಡ ಮೇಂಟೈನ್ ಮಾಡಬೇಕಾಗುತ್ತೆ ಆದ್ದರಿಂದ HDFC ಬ್ಯಾಂಕಿಗೆ RBI ಇಂದ ಕೆಲವು ರಿಲ್ಯಾಕ್ಸೇಷನ್ ಸಿಕ್ಕಿದೆ ಮತ್ತೆ ಕೆಲವು ರಿಲ್ಯಾಕ್ಸೇಷನ್ಸ್ ಅನ್ನ ತೆಗೆದಿದ್ದಾರೆ HDFC ಬ್ಯಾಂಕ್ ಇಸ್ ಎಕ್ಸ್ಪೆಕ್ಟೆಡ್ ಟು ಫಾಲೋ ಫ್ರಮ್ ಡೇ 1 ಆಫ್ ದಿ ಮರ್ಜರ್ ಸಮ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇವೆಲ್ಲ ಪಾಯಿಂಟ್ಗಳನ್ನು RBI ಅವರು ಈಗ ಸಂಪೂರ್ಣವಾಗಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ಇನ್ನು ಇದಾದ ಮೇಲೆ ಈ ಎರಡು ಸಂಸ್ಥೆಗಳು ವಿಲೀನ ಆಗಲಿಕ್ಕೆ ಯಾವ ತಡೆ ಅಥವಾ ಅಡೆತಡೆಯೂ ಇಲ್ಲ ಈ RBIಯಿಂದ ಬಂದ ರೂಲ್ಸ್ ರೆಗ್ಯುಲೇಷನ್ಸ್ ವಾರಾಂತ್ಯದಲ್ಲಿ ಬಂದಿದೆ ಮತ್ತೆ ಸೋಮವಾರ ಗೊತ್ತಾಗುತ್ತೆ ಜನ ಇದನ್ನು ಹೇಗೆ ಅರ್ಥೈಸ್ಕೊಳ್ತಾರೆ ಮತ್ತು HDFC ಬ್ಯಾಂಕು HDFC ಯಾವ ತರ ಮೇಲಕ್ಕೆ ಅಥವಾ ಕೆಳಕ್ಕೆ ಹೋಗ್ಬೋದು ಅನ್ನುವಂಥದ್ದು ಬಹಳ ದಿನಗಳಿಂದ HDFC ಬ್ಯಾಂಕ್ ಒಂಥರ ಅಂಡರ್ ಪರ್ಫಾರ್ಮ್ ಮಾಡ್ತಾ ಇತ್ತು ಬೇರೆ ಬ್ಯಾಂಕ್ಗಳನ್ನು ಹೋಲಿಕೆ ಮಾಡಿದ್ರೆ ಈಗಲಾದರೂ ಅದು ಇಂಪ್ರೂವ್ಮೆಂಟ್ ಅತ್ತ ಹೋಗುತ್ತೆ ಅನ್ನುವಂಥದ್ದು ನಮ್ಮೆಲ್ಲರ ನಿಮ್ಮೆಲ್ಲರ ನಿರೀಕ್ಷೆ ಈಗ ನಾನು ನಿಮಗೆ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ ನೀವು HDFC ಅಥವಾ HDFC ಬ್ಯಾಂಕಿನ ಶೇರ್ ಹೋಲ್ಡರಾ ಎಸ್ ಅಥವಾ ನೋ ಅಂತ ಟೈಪ್ ಮಾಡಿ ನೀವು ಸ್ಟಾಕ್ ಮಾರ್ಕೆಟ್ ಅಕಾಡೆಮಿ ಚಾನಲ್ ಮೆಂಬರ್ ಅಲ್ಲ ಅಂತಂದ್ರೆ ಇದೀಗ ಸಮಯ ಸಬ್ಸ್ಕ್ರಿಪ್ಷನ್ ಬಟನ್ ಬೆಲ್ ಐಕಾನ್ ಒತ್ತಿ ಡಾಕ್ಟರ್ ಭರತ್ ಚಂದ್ರ ಗ್ರಾಜ್ಯುಯೇಟ್ಸ್ ಹತ್ರ ಮತ್ತೆ ನಮ್ಮ ಎಲ್ಲಾ ಚಾನಲ್ ಮೆಂಬರ್ಸ್ ಹತ್ರ ಈ ಶೇರುಗಳು ಇರ್ಬೋದು ಅದರಿಂದಾಗಿ ಕರ್ನಾಟಕದ ಎಲ್ಲರತ್ರೂ ಇರ್ಬೋದು ಅಂತ ಉಳಿಸ್ಕೊತೀನಿ ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಫಾರ್ವರ್ಡ್ ಮಾಡಿ
ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.